ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ನಾನು ಪ್ರಾರ್ಥನೆ ಸಲ್ಲಿಸಿರತಕ್ಕಂಥದ್ದೇ. ನಾನು ಏನೋ ಒಂದು ಗುರಿ ಇಟ್ಟು ಹೊರಟಿದ್ದೇನೆ, ಆ ಗುರಿಯಲ್ಲಿ ಸಂಪೂರ್ಣ ಯಶಸ್ಸನ್ನು ನಾಡಿನ ಜನತೆಯ ಬದುಕನ್ನು ಕಟ್ಟತಕ್ಕಂಥದ್ದಕ್ಕೆ ತಮ್ಮ ಒಂದು ಅನುಗ್ರಹವನ್ನು ಕೊಡಿ ಅಂತಕ್ಕಂಥದ್ದನ್ನು ಕೇಳ್ಕೊಂಡಿದ್ದೇನೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾನು ಮತ್ತು ಅನಿತಾ ಕುಮಾರಸ್ವಾಮಿಯವರು ನಾವೇನು ಧರ್ಮಪತ್ತಿದ್ದಾರೆ, ನಾವು ಬಂದು ದೇವರ ದರ್ಶನ ಇವತ್ತು ದಂಪತಿಯರ ಸಮೇತ ಬಂದು ಪಡೆದಿದ್ದೇನೆ. ಏನು ಗುರಿ ಸರ್? ಗುರಿ ನಾಡಿನ 6.5 ಕೋಟಿ ಜನತೆಯ ಮುಂದೆ ಹೇಳ್ತಾ ಇದ್ದೇನಲ್ಲ, ಸ್ವತಂತ್ರ ಸರ್ಕಾರವನ್ನು ಕೊಡಿ, ಇಡೀ ರಾಜ್ಯದಲ್ಲಿ ಪ್ರತಿ ಕುಟುಂಬಗಳ ಆದಾಯ 15,000 ರೂಪಾಯಿಗಳು ಕನಿಷ್ಠ ಬರ್ತಕ್ಕಂಥದ್ದಕ್ಕೆ, ಯಾವ ಕುಟುಂಬಗಳು ಇವತ್ತು ಕಣ್ಣಲ್ಲಿ ನೀರು ಹಾಕ್ತಾ ಇರ್ತಕ್ಕಂಥ ರೀತಿಯಲ್ಲಿ ಇಡೀ ರಾಜ್ಯದ ಕುಟುಂಬಗಳ ಒಂದು ನೆಮ್ಮದಿಯ ಬದುಕನ್ನು ತರ್ತಕ್ಕಂಥ ಒಂದು ಸರ್ಕಾರ ರಚನೆ ಮಾಡಲಿಕ್ಕೆ ಇವತ್ತು ದೇವರ ಆಶೀರ್ವಾದ ಕೇಳಿದ್ದೆ. ಮೇಡಮ್ ಅವರು ವಿಶೇಷವಾಗಿ ರಾಯರ ಹತ್ರ ಏನೋ ಬೇಡ್ಕೊಂಡು, ನಿಮ್ಮ ಕ್ರೆಡಿಟ್ ಸ್ಕೋರ್ ಕಡಿಮೆ ಇದ್ರೆ ಬ್ಯಾಂಕ್ ಸಾಲ ಇರಲಿ, ಮದುವೆ ಆಗಕ್ಕೆ ಹುಡುಗಿ ಕೂಡ ಕೊಡಲ್ಲ. ಕ್ರೆಡಿಟ್ ಸ್ಕೋರ್ ಇಂಪ್ರೂವ್ ಮಾಡ್ಕೋಬೇಕಾ? ಫ್ರೀಡಮ್ ಆ್ಯಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ಅವರು ರಾಯರ ಭಕ್ತರವರು ಮೊದಲಿಂದ ಬಹುಶಃ ಅವ್ರು ನಮ್ಗೆ ಹೇಳಲ್ಲ ಏನ್ ಬೇಡ್ಕೊಂಡಿರ್ತೀನಿ ಅಂತ ಹೇಳಿ. ಇಲ್ಲ, ನಾನು ಏನು ಸಾರ್ವಜನಿಕರು ಹಾಕು ನೀರಲ್ಲಾದ್ರೂ ಹಾಕು ರಾಘವೇಂದ್ರ ಅಂತ ಕೇಳಿದ್ರೆ ಮಂತ್ರಾಲಯಕ್ಕೆ ನಾನು ಬಂದಿರೋದು 2006-07 ಅಷ್ಟೇ. ಆ ಹಿಂದೆ ಏನು ನಾನು ಬಂದಿರಲಿಲ್ಲ. ಆದರೂ ನಾನು ರಾಘವೇಂದ್ರ ಸ್ವಾಮಿಯ ಭಕ್ತಳು. ಭಾಳ ಹಿಂದೆಯಿಂದ ಬೆಂಗಳೂರಿನಲ್ಲಿ ನಮ್ಮ JP ನಗರದಲ್ಲೇ ಇದೆ ಮಠ, ಅಲ್ಲೇ ರೆಗ್ಯುಲರ್ ಆಗಿ ನಾನು ಹೋಗ್ತೀನಿ. ಭಾಳ ಹಿಂದಿನಿಂದಲೂ ನಾನು ರಾಯರ ಭಕ್ತಳು. ಖಂಡಿತವಾಗ್ಲು ನಾನು ನನಗೇನಾದರೂ ಒಳ್ಳೇದಾಗಿದೆ ಲೈಫಲ್ಲಿ ಅಂದರೆ ಅದು ರಾಯರಿಂದ ಹೇಳಿದ್ರೆ ದೇವರಿಗೆ ಬಿಡಬೇಕು ಅನ್ನೋದಷ್ಟು ಅಂದ್ರೆ ಅವ್ರು ಏನ್ ಮಾಡ್ಬೇಕು ಅಂತಿದ್ಯಾ ಅದು ಮಾಡು ತಂದೆ ಅಂತ ಅಷ್ಟೇ. ನಾನು ಏನನ್ನೂ ಕೇಳಲ್ಲ, ಎಲ್ಲ ನಿನಗೆ ಬಿಟ್ಟಿದ್ದು ಅಂತ. ನಿಮ್ ಕ್ರೆಡಿಟ್ ಸ್ಕೋರ್ ಕಡಿಮೆ ಇದ್ರೆ ಬ್ಯಾಂಕ್ ಸಾಲ ಇರಲಿ, ಮದ್ವೆ ಆಗಕ್ಕೆ ಹುಡುಗಿ ಕೂಡ ಕೊಡಲ್ಲ. ಕ್ರೆಡಿಟ್ ಸ್ಕೋರ್ ಇಂಪ್ರೂವ್ ಮಾಡ್ಕೋಬೇಕಾ? ಫ್ರೀಡಮ್ ಆ್ಯಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.